ಮುಸ್ಲಿಮರನ್ನು ವಿರೋಧಿಸುವುದು ಬಿಜೆಪಿ ಪಕ್ಷದ ಚಾಳಿಯಾಗಿದೆ ಅದಕ್ಕಾಗಿ ವಿರೋಧಿಸಿಯೇ ಇಂದು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ದೀರಿ ಎಂದು ಕೆಪಿಸಿಸಿ ವಕ್ತಾರ ಎಸ್ಎಂ ಪಾಟೀಲ್ ಗನಿಹಾರ್ ಲೇವಡಿ ಮಾಡಿದರು ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ರಾಜ್ಯ ಸರ್ಕಾರಕ್ಕೆ ಖರೀದಿ ಅಕ್ಕಿ ಕೊಡದೆ ಬಹಿರಂಗ ಹರಾಜಿಗಿಡಲಾಗಿತ್ತು 3.5 ಲಕ್ಷ ಟನ್ ಅಕ್ಕಿ ಹರಾಜಿಗಿಟ್ಟರೆ ಯಾರು ತೆಗೆದುಕೊಳ್ಳಲು ಮುಂದೆ ಬರಲೇ ಇಲ್ಲ ಕರ್ನಾಟಕದ ಜನತೆ ಬಡವರ ಜೊತೆ ಬಿಜೆಪಿ ರಾಜಕಾರಣ ಮಾಡುತ್ತಿದೆ ಎಂದು ಆರೋಪಿಸಿದರು ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವರ್ಗಾವಣೆ ಬಗ್ಗೆ ಸದನದಲ್ಲಿ ಮಹಾನಗರಪಾಲಿಕೆ ಆಯುಕ್ತರ ಹುದ್ದೆಗೆ ಸಂಬಂಧಿಸಿದಂತೆ ಚರ್ಚೆ ಮಾಡಿದರು ಅರ್ಹತೆ ಆಧರಿಸಿಯೇ ಹುದ್ದೆ ನೀಡಲಾಗಿರುತ್ತದೆ ಎಂದರು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರ ವಹಿಸಿಕೊಂಡ ಮೇಲೆ बीजेपी उसी बिड़लारदेने दिननित्य बरी टीके केवल मुक्काल तिंगल अधिकार वह एला कोरते हिंद नाकु वर्ष आड़ नडसदा यहा कोरते कानसली सार्वजनिक कोरते कानसले वर्ष बीजेपी सरकार केंद्र दल आवागिनू कानले इन्नु आदरे कांग्रेस सरकार अधिकार वह तक्षणाने ಎಲ್ಲಾ ಬೇಡಿಕೆಗಳು ಹೆಚ್ಚಾಗಿದವೆ ಟೀಕೆಗಳು ಹೆಚ್ಚಾಗಿದವೆ ಅವರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಹಗೆತನ ಶೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ನೀವು ವರ್ಗಾವಣೆ ದಂಧೆ ಮಾಡ್ತೀರಿ ನೀವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂದ್ರೆ ಇವರು ಸರ್ಕಾರ 4 ವರ್ಷನೇ ಒಂದು ವರ್ಗಾವಣೆನೇ ಮಾಡಿಲ್ಲ ಇವರು ಹೊಸ ಸರ್ಕಾರಗಳು ಬಂದ ಮೇಲೆ ವರ್ಗಾವಣೆ ಮಾಡೋದು ಸಹಜ ಮತ್ತು ವರ್ಷಕ್ಕೊಂದಸಲ ವರ್ಗಾವಣೆ ಪ್ರಕ್ರಿಯೆ ಇದ್ದೇ ಇರುತ್ತೆ ಸಾರ್ವಜನಿಕ ನೌಕರದಾರದು ಸರ್ಕಾರಿ ನೌಕರದಾರದು ಏನು ಹೊಸದಾಗಿ ಮಾಡ್ತಾ ಇಲ್ಲ ಸರ್ಕಾರ ಅಧಿಕಾರ ವಹಿಸಿಕೊಂಡಿದ್ದೆ ವರ್ಗಾವಣೆ ಪಿರಿಯಡದಲ್ಲಿ ವರ್ಗಾವಣೆ ಸಮಯದಲ್ಲಿ ವಾರ್ಷಿಕ ವರ್ಗಾವಣೆ ಏನು ಮಾಡ್ತಾರೆ ಅದೇ ಸಮಯದಲ್ಲಿ ಸರ್ಕಾರ ಅಧಿಕಾರ ವಹಿಸಿಕೊಂಡಿದೆ ಆ ಪ್ರಕ್ರಿಯೆ ಪ್ರಕಾರ ಅವರು ಮಾಡ್ತಾ ಇದ್ದಾರೆ ಆಮೇಲೆ ವಿರೋಧ ಪಕ್ಷ ನಾಯಕರು ಅಸೆಂಬ್ಲಿ ಏಕಕಾಲಕ್ಕೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಮುಗಿಬಿಡ್ತಾರೆ ಏನು ಅರ್ಥ ಇಲ್ಲ ಅದಕ್ಕೆ ನೀವು ಗ್ಯಾರಂಟಿ ಕೊಡ್ರಿ ಗ್ಯಾರಂಟಿ ಕೊಡ ಸರ್ಕಾರ ಬದ್ಧವಾಗಿದೆ ಗ್ಯಾರಂಟಿ ಕೊಡ್ತಾ ಇದೆ ಗ್ಯಾರಂಟಿ ಕೊಡ್ರಿ ಇವರು ವಿರೋಧ ಮಾಡಿದವರು ಗ್ಯಾರಂಟಿಗೆ ಇವರು ವಿರೋಧಿಸಲಿಕ್ಕಾಗಿ ವಿರೋಧ ಮಾಡಲಿಕ್ಕಾಗಿ ಒಂದು ಗ್ಯಾರಂಟಿಗಳನ್ನು ಕೊಡ್ರಿ ಅಂತ ಹೇಳಿ ಕೂಗ್ತಾ ಇದ್ದಾರೆ ಇವರು ಗ್ಯಾರಂಟಿ ಸಾರ್ವಜನಿಕರು ಪಡೆಯುವರು ಕೊಡುವರು ಅವರೆಲ್ಲ ಕೊಡ್ತಾ ಇದ್ದಾರೆ ತಗೊಳ್ತಾ ಇದ್ದಾರೆ ಇವರದೇನ ನಡು ಏನು ಇಲ್ಲ ಇಲ್ಲ ಆಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಷ್ಟು ಪ್ರಮಾಣಗಳಲ್ಲಿ ಹೊಸ ಹೊಸ ಫೇಸ್‌ಬುಕ್ ಅಕೌಂಟ್ಗಳು ಸುಳ್ಳು ಅಕೌಂಟ್ಗಳು ವಾಟ್ಸ್ಆಪ್ ಅಕೌಂಟ್ಗಳು ಈ ಟ್ವಿಟರ್ ಅಕೌಂಟ್ಗಳು ಹುಟ್ಟಿಕೊಂಡಿದಾವ ಅಂದ್ರೆ ಇದಕ್ಕೋಸ್ಕರನೇ ಟೀಕೆ ಮಾಡೋಕ್ಕೋಸ್ಕರನೇ ಹುಟ್ಟಿಕೊಂಡಿದಾವ ಸುಳ್ಳು ಬರೀ ಸುಳ್ಳು ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳೋದೇನಂದ್ರೆ ಸೈಬರ್ ಪೊಲೀಸ್ ಠಾಣೆಗಳು ಏನಿದಾವಲ್ಲ ಸೈಬರ್ ಇಲಾಖೆ ಇದೆಲ್ಲ ಅದು ಇವರ ಮೇಲೆ ಕಣ್ಗಾವಲಿಟ್ಟು ಸುಳ್ಳು ಸುದ್ದಿಗಳು ಯಾರು ಹಬ್ಬಿಸ್ತಾರೆ ಅವರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಕೇಂದ್ರ ಸರ್ಕಾರ ದುಡ್ಡು ತಗೊಂಡು ಖರೀದಿ ಅಕ್ಕಿ ಕರ್ನಾಟಕ ಸರ್ಕಾರ ಕೊಡಕ ನಿರಾಕರಣೆ ಮಾಡ್ತು 1.5 ಲಕ್ಷ ಟನ್ ಅಕ್ಕಿ ಕೇಳಿತು ಕರ್ನಾಟಕ ಸರ್ಕಾರ ಆದರೆ 3.5 ಲಕ್ಷ ಅಕ್ಕಿಯನ್ನ ಟೆಂಡರ್ದಲ್ಲಿ ಮಾರಾಟ ಮಾಡಲು ಹರಾಜಿಗೆ ಇಟ್ಟರು ಅಕ್ಕಿ ಯಾರು ಹರಾಜಿಗೆ ಬರಲೇ ಇಲ್ಲ ಇದೇನ್ ತೋರಿಸ್ತದೆ ಕೇಂದ್ರ ಸರ್ಕಾರ ಓಪನ್ ಮಾರ್ಕೆಟ್ ದಲ್ಲಿ ಹರಾಜಿಗೆಟ್ರ ಅಕ್ಕಿಯನ್ನ ಯಾರು ತಗೊಳ್ಳೋರೇ ಬರಲಿಲ್ಲ ಅದಕ್ಕೆ ಆದ್ರೆ ದುಡ್ಡು ಕೊಡ್ತೀವಿ ಕೊಡ್ರಿ ಅಂತ ಹೇಳಿ ಕರ್ನಾಟಕ ಸರ್ಕಾರದವರು ಸಿದ್ದರಾಮಯ್ಯನವರು ಮುನಿಯಪ್ಪನವರು ದೆಹಲಿವರೆಗೆ ಹೋಗಿ ವಿನಂತಿ ಮಾಡಿದ್ರು ಅಕ್ಕಿನೇ ಕೊಡಲಿಲ್ಲ ಅಂದ್ರೆ ಬಡವರ ಜೊತೆ ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಕರ್ನಾಟಕದ ರಾಜ್ಯದ ಜನತೆ ಜೊತೆ ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರ ಅಧ್ಯಕ್ಷರಾದ ಜೆಪಿ ನಡ್ಡಾ ಅವರು ಮತ್ತು ಕೆಲವು ನಾಯಕರುಗಳು ಬಂದಿಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಗೆ ಜನ ಓಟ್ ಕೊಡದೇ ಇದ್ರೆ ಕೇಂದ್ರ ಸರ್ಕಾರದ ಸಹಕಾರ ಮುಸ್ಲಿಂ ಸಮಾಜಕ್ಕೆ 20,000 ಕೋಟಿ ಮತ್ತು ಇನ್ನಿತರ ಎಲ್ಲಾ ಸಮಾಜಕ್ಕೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅವರವರ ಒಂದು ಅವಶ್ಯಕತೆಗೆ ಅನುಗುಣವಾಗಿ ಬಜೆಟ್ ದಲ್ಲಿ ಇಟ್ಟರು ಅದನ್ನ ಅಸೆಂಬ್ಲಿನಲ್ಲಿ ಮತ್ತು ಹೊರಗಡೆ ಅದರ ನಮ್ಮ ನಗರ ಶಾಸಕರಂತೂ ಈ ಬಜೆಟ್ ಉಮರ್ ಅಕ್ಬರ್ ಅಂತೋನಿ ಬಜೆಟ್ ಇದು ಉಳಿದವರಿಗೆ ಸಂಬಂಧಿಲ್ಲ ಸ್ವಾಮಿ ಇನ್ನು 3.5 ಲಕ್ಷ ಕೋಟಿ ಬಜೆಟ್ ಯಾರಿಗೆ ಇನ್ನು 3.5 ಲಕ್ಷ ಕೋಟಿ ಬಜೆಟ್ ಯಾರಿಗೆ ನಿಮ್ಮ ಸರ್ಕಾರದಲ್ಲಿ ಎಷ್ಟು ಮಠ ಮಾನ್ಯಗಳಿಗೆ ದುಡ್ಡು ಹಂಚಿದ್ರಿ ದಾನಶೂರ ಕರುಣಾಗೆ ಹಂಚಿದ್ರಿ
ಅದು ಯಾರಾದರೂ ಕೇಳಿದ್ರಾ? ನೀವು ಹಂಚಿದ ದುಡ್ಡಲ್ಲಿ ಮುಸ್ಲಿಮರು ತೆರಿಗೆ ಕಟ್ಟಿದ್ದಿಲ್ವಾ? ಮುಸ್ಲಿಮರು ಈ ದೇಶಕ್ಕಾಗಿ ದುಡಿತಲ್ವಾ? ಈ ರಾಜ್ಯಕ್ಕಾಗಿ ದುಡಿತಲ್ವಾ? ಮುಸ್ಲಿಮರು ತೆರಿಗೆ ಕಟ್ತಾ ಇಲ್ವಾ? ಅವ್ರ ಪಾಲಿಲ್ವಾ ಅದರಲ್ಲಿ? ಏನು ಎಲ್ಲ ಬಡವರು ತೆರಿಗೆ ಹಣನೇ ಹೆಚ್ಚಿದೆ ಈ ದೇಶದಲ್ಲಿ ತೆರಿಗೆ ಕಟ್ಟುವಾಗ. ಬಡವರೇ ಹೆಚ್ಚು ವಸ್ತುಗಳನ್ನು ಬಳಸ್ತಾರೆ, ಹೆಚ್ಚು ದಿನಬಳಕೆ ವಸ್ತುಗಳನ್ನು ಬಳಸ್ತಾರೆ, ಹೆಚ್ಚು ಶ್ರಮ ಪಡೋರು ಅವರೇ, ತೆರಿಗೆ ಕಟ್ಟೋರು ಅವರೇ. ಅದನ್ನು ನೀವು ಅಕ್ಬರ್ ಅಂತೋನಿ ಅಂತ ಅಂದ್ರೆ ಉಳಿದವ್ರಿಗೆ ಇಲ್ಲೇ ಇಲ್ಲ, ಕ್ರಿಶ್ಚಿಯನ್ರಿಗೆ ಮುಸ್ಲಿಮರಿಗೆ ಇನ್ನು ಇನ್ನಿತರ ಹಿಂದುಳಿದವ್ರು ಕೊಟ್ಟಿದ್ದಕ್ಕೆ ಅವ್ರಿಗೆ ಬಹಳ ನೋವಾಗಿದೆ. ಆಮೇಲೆ ಎಲ್ಲಾ ಕಾರ್ಯಗಳನ್ನು ಎಲ್ಲಾ ವರ್ಕ್ಗಳನ್ನು ತಡೆ ಹಿಡಿದಿದ್ದಾರೆ ಸಿದ್ದರಾಮಯ್ಯ ಬಂದ ಮೇಲೆ. ನೋಡಿ, ಯಾವ ಸರ್ಕಾರ ಬಂದ್ರು ಹೊಸದಾಗಿ ಬಂದಾಗ ಒಂದು ತಿಂಗಳ ಪತ್ತ ಕಾರ್ಯಗಳನ್ನ ಕೆಲಸಗಳನ್ನ ತಡೆ ಹಿಡಿದು ಅದು ನಿಯಮ ಇದೆ, ಇದ್ದೇ ಇದೆ ಅದು. ಯಾಕಂತ ಕೇಳಿದ್ರೆ ತಿಳ್ಕೊಬೇಕಾಗ್ತದೆ ಅವರು ಯಾವ ಕೆಲಸ ಎಲ್ಲಿದಾವ ಏನು ಅಂತೇಳಿ ತಿಳ್ಕೊಂಡು ಮತ್ತೆ ಮುಂದುವರಿಸಿದ್ದಾರೆ. ಈಗ ಕೇವಲ ಒಂದು ತಿಂಗಳ ತಡೆ ಹಿಡಿದಿದ್ದಾರೆ. ಸುಳ್ಳು ಹೇಳಕ್ಕ, ಸುಳ್ಳು ಪ್ರಚಾರ ಮಾಡಕ್ಕ ಒಂದು ಇತಿಮಿತಿ ಬೇಕಲ್ಲ ಅದಕ್ಕೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಒಂದು ಹೇಳು ಮಾತು ಏನಂದ್ರೆ, ಬಿಜೆಪಿ ಅವರು ಮೀನು ನೀರಿನಿಂದ ಹೊರಗಡೆ ಬಿದ್ದಂಗೆ ಆಗಿದೆ. ಅವ್ರಿಗೆ ಉಸಿರಾಟ ನಿಂತು ಹೋಗ್ಬಿಟ್ಟಂಗೆ ನಡೆಸ್ಯಾರ ಅವರು. ಕಾಯಿರಿ, ನೀವು ಜನಪರವಾದ ಕೆಲಸ ಮಾಡ್ರಿ, ನಿಮ್ಮ ಜನ ಮನೆಗೆ ಕಳಿಸಿದ್ದಾರೆ ವಿರೋಧ ಪಕ್ಷದ ಕೂಡ ಅಂತ ಹೇಳಿ. 56 ಇಂಚಿನ ಪ್ರಧಾನಮಂತ್ರಿಗಳಿಗೆ ಈ ರಾಷ್ಟ್ರದ ಬೃಹತ್ ಪಕ್ಷನಂತ ಹೇಳ್ಕೊಳ್ಳಂತ ಬಿಜೆಪಿಗೆ ಒಂದು ವಿರೋಧ ಪಕ್ಷ ನಾಯಕ ಮಾಡೋಕ್ಕಾಗಿಲ್ಲ, ನಾಚಿಕೆ ಬರಬೇಕು. ಇವ್ರಿಗೆ ಸಂವಿಧಾನಬದ್ಧವಾಗಿ ಬೇಡಿಕೆ ಸಲ್ಲಿಸಲಿಕ್ಕೆ ಅವಕಾಶಗಳಿದ್ದಾವೆ. ನೀವು ಕಾನೂನು ಮೀರಿ ಕಾನೂನನ್ನು ಕೈಗೆ ತಗೊಂಡು ರಸ್ತೆ ತಡೆ ಮಾಡುವುದು, ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡುವುದು, ನಿಮ್ಮ ಹ್ಯಾಬಿಟ್ ಏನದಂದ್ರೆ, ಯಾವಾಗಲೂ ನಿಮ್ಮ ಚಟ ಏನದಂದ್ರೆ, ನಿಮ್ಮ ಉದ್ದೇಶ ಏನದಂದ್ರೆ, ನೀವು ಅಧಿಕಾರದಲ್ಲಿ ಇದ್ದಾಗ ಯಾವ ನೆನಪಾಗಲ್ಲ ನಿಮಗೆ? ಅಧಿಕಾರ ಹೋದ ತಕ್ಷಣ ನೀವು ಈ ಗುಂಡಾ ಸಂಸ್ಕೃತಿಯನ್ನು ಪ್ರದರ್ಶನ ಮಾಡ್ತೀರಿ, ಅರಾಜಕತೆಯನ್ನು ಮಾಡ್ತೀರಿ, ಕ್ಷೋಭೆಯನ್ನುಂಟು ಮಾಡ್ತೀರಿ, ಗಲಭೆಗಳನ್ನು ಮಾಡುವ ಕೆಲಸಗಳು ಮಾಡ್ತೀರಿ. ಪ್ರಜಾಪ್ರಭುತ್ವ ದೇಶದಲ್ಲಿ ಹ್ಯಾಂಗಿರ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ. ನಿಮ್ಮ ಶಾಲೆಗಳೇ ಅಂತವಿದಾವೆ, ನೀವೇ ಏನು ಮಾಡ್ಬೇಕು? ಆ ಸರ್ಕಾರಿ ಶಾಲೆಗೆ ಕಾಲೇಜಿಗೆ ಸವಲತ್ತುಗಳ ಕೊರತೆ ಇವತ್ತೇ ಆಯ್ತಾ? ಈ ಒಂದು ತಿಂಗಳಲ್ಲಿ ಆಗ್ಬಿಡ್ತಾ? 4 ವರ್ಷ ಬಿಜೆಪಿ ಸರ್ಕಾರ ಇದೆ, 4 ವರ್ಷ ಇಲ್ಲಿ ನಗರ ಶಾಸಕರಿದ್ದಾರೆ, ಆವಾಗ ಕೋಣೆಗಳು ಕಡಿಮೆ ಬೀಳಲೇ ಇಲ್ಲ, ಶಿಕ್ಷಣ ಸಾಮಗ್ರಿಗಳು ಕಡಿಮೆ ಬೀಳಲೇ ಇಲ್ಲ, ಸಿಬ್ಬಂದಿ ಕಡಿಮೆ ಬೀಳಲೇ ಇಲ್ಲ, ಎಲ್ಲಾ ಕೊರತೆಗಳು ಈ 2 ತಿಂಗಳದಾಗೆ ಬಂದ್ಬಿಟ್ವ? ನಿಮ್ಗೊಂದು ಅಂತಸ್ಸಾಕ್ಷಿ ಏನಾರ ವಿಚಾರ ಇದ್ರೆ ಇಂಥವ್ರ ಬಗ್ಗೆ ನೀವೇ ನಾಚಿಕೆ ಪಡ್ಬೇಕು. ಆಮೇಲೆ ಇನ್ನೊಂದು ನೋಡಿದೆ, ಜೈನ ಮುನಿ ಕೊಲೆ ಪ್ರಕರಣದಲ್ಲಿ CBI ಕೊಡ್ಬೇಕಂತ ಜೈನರು ಮತ್ತು ಹಿಂದೂಗಳಂತ. ಜೈನರು ಮತ್ತು ಹಿಂದೂಗಳಂದ್ರೆ ನೀವೇ ಹೇಳ್ತೀರಿ, ಜೈನರು ಬೇರೆ ಹಿಂದೂಗಳು ಬೇರೆ ಅಂತ. ಜೈನರು ಅಲ್ಪಸಂಖ್ಯಾತದಲ್ಲಿದ್ದಾರೆ, ಕೋರ್ಟ್ ಬೇಕಂದ್ರೆ ಎಲ್ಲರೂ ಹಿಂದೂಗಳೇ ನಿಮಗೀಗ ಬೇಕು. ಆದ್ರೆ ವಿಭಾಗ ಮಾಡುವಾಗ ಜೈನರು ಮತ್ತು ಹಿಂದೂಗಳು. ಯಾರು ಹಿಂದೂಗಳು? ದಲಿತರು ಹಿಂದೂಗಳನ್ನು ತಪ್ಪಿಕೊಳ್ತೀರಾ? ಅವ್ರು ಒಳ್ಳೆ ಡ್ರೆಸ್ ಹಾಕೊಂಡು ತಿರುಗಾಡಿದ್ರ, ಒಳ್ಳೆ ಕ್ರಾಪ್ ತೆಗೆದ್ರ, ಒಳ್ಳೆ ಬಾಚಣಿಕೆಯಿಂದ ಬಾಚ್ಕೊಂಡು ತಿರುಗಾಡಿದ್ರೆ ಕೊಲೆ ಮಾಡ್ತಾ ಇದ್ದೀರಿ ಅವರು ದಲಿತರದು. ಕೋರ್ಟ್ ಬೇಕಾದಾಗ ನಿಮ್ಗೆ ಹಿಂದೂಗಳು ಕಾಣ್ತಾರ ಅವ್ರು ಮುದ್ದಿದ್ದೀರಿ. ನಿನ್ನೆ ದಿವಸ ಮಾಧ್ಯಮದಲ್ಲಿ ಬಂತು, ಒಬ್ಬ ದಲಿತ ಯುವಕನಿಗೆ UPನಲ್ಲಿ ಬಾಯಲ್ಲಿ ಹುಚ್ಚು ಹೋಯ್ತಾ ಇದ್ದಾನೆ, ಒಬ್ಬ BJP ಕಾರ್ಯಕರ್ತ ಬಾಯಲ್ಲಿ ಹುಚ್ಚು ಹೋಯ್ತಾ ಇದ್ದಾನೆ ಬಾಯಲ್ಲಿ. ಮಧ್ಯಪ್ರದೇಶದಲ್ಲಿ ಒಬ್ಬ ಆದಿವಾಸಿ ಯುವಕನ ಮೇಲೆ ಒಬ್ಬ BJP ನಾಯಕ ಹುಚ್ಚು ಹೋಯ್ತಾನೆ. ಅದನ್ನ ಅಲ್ಲಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅವನ ಕಾಲು ತೊಳೆದು, ಅಲ್ಲ ರೀ ನೀವು ಏನು ತೊಳೆದ್ರು ಪಾಪ ಪರಿಹಾರ ಆಗ್ತದೆ ನಿಮ್ಮದು, ನೀವು ಮಾಡಂತ ಪಾಪ ಇಡೀ ದೇಶದಲ್ಲಿ. ಇಂದು UP ಅಯೋಧ್ಯದಲ್ಲಿ ಕಸ ಹೊಡೆಯವ್ರ ಕಾಲು ತೊಳೆದು ಪೂಜಾ ಮಾಡಿದ್ರು ಮೋದಿಯವರು, ಏನಾಯ್ತು ಅದರಿಂದ? ಏನು ಕೊಲೆಗಳು ನಿಂತುವ? ಅವ್ರ ಮೇಲೆ ಅತ್ಯಾಚಾರ ಅನಾಚಾರ ನಿಂತಿದ್ದ ದಲಿತರ ಮೇಲೆ? ಆಮೇಲೆ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಒಂದು ಒಳ್ಳೆಯ ಬಜೆಟ್ ಅನ್ನ ಸರ್ವ ಜನರಿಗೆ ಸಮಪಾಲು ಸಮಬಾಳನಂತ ಒಂದು ಒಳ್ಳೆ ಬಜೆಟ್ ಅನ್ನು ಕೊಟ್ಟರು. ಅದರಲ್ಲಿ
ಅದರಲ್ಲಿ ನಾಲ್ಕನ ಮೂರು ಮೂರು ಸಲ ಎಂ ಎಲ್ ಎ ಆಗ್ಯಾರ ಲಾರಿ ಓಡಿಸಿದ್ರು ಇವರು ಇವ್ರು ಎಂ ಎಲ್ ಎ ಆದ್ರು ಕ್ಲರ್ಕ್ ಇದ್ದಾವ ತನ್ನ ಹುದ್ದೆಗೆ ಪ್ರಮೋಷನ್ ಆಗಿ ಬಡ್ತಿ ಹೊಂದಿ ಕಮಿಷನರ್ ಆಗೋದು ಏನ್ ತಪ್ಪಿದೆ ಅದು ನೆನಪಿಲ್ಲ ಇವರಿಗೆ ಈ ದೇಶಕ್ಕೆ ಚಹಾ ಹಾಕ್ಬಿಡ್ದವ ಚಹಾ ಮಾರ್ದವ ಪ್ರಧಾನಮಂತ್ರಿ ಇವರೇ ಪ್ರಚಾರ ಮುಖಾಂತರ ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಬದ್ಧವಾಗಿ ಯಾರ್ಯಾರು ಅರ್ಹತ್ತಿದೆ ಅವರು ಆ ಹುದ್ದೆಗಳು ಅಲಂಕರಿಸಲಿಕ್ಕೆ ಸಾಧ್ಯತೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಂದು ಸಂವಿಧಾನನೇ ನೀಡಿ ಹೋಗಿದ್ದಾರೆ ನಾವು ಆಮೇಲೆ ಬಿಜೆಪಿ ಅವರು ಇಡೀ ರಾಜ್ಯ ತುಂಬ ಅಸೆಂಬ್ಲಿನಲ್ಲಿ ಬಿಜಾಪುರದಲ್ಲಿ ಜೈನಮನಿ ಚಿಕ್ಕೋಡಿ ತಾಲೂಕಿನಲ್ಲಿ ನಡೆದಂತಹ ಜೈನಮನಿ ಹತ್ಯೆ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸ್ಬೇಕು ಅವರು ಬೇಡಿಕೆ ಸಲ್ಲಿಸ್ತಾ ಇದ್ದಾರೆ ಬೇಡಿಕೆ ಆಗ್ರಹ ಮಾಡ್ತಾ ಇದ್ದಾರೆ ಏನು ತಪ್ಪಿಲ್ಲ ಆದ್ರೆ ನಂದೊಂದು ಪ್ರಶ್ನೆ ಇದೆ ಇಲ್ಲಿ ಕೇವಲ ಜೈನಮನಿ ಹತ್ಯೆನೇ ಯಾಕೆ ನೀವು ಸಿಬಿಐಗೆ ಕೇಳ್ತೀರಿ ಟಿ ನರಸಿಂಹ ಮೈಸೂರು ಜಿಲ್ಲೆ ಟಿ ನರಸೀಪುರದಲ್ಲಿ ನಡೆದಂತಹ ಒಬ್ಬ ದಲಿತ ಯುವಕ ಸಂಘ ಪರಿವಾರದವ್ರು ಹೊಡೆದ್ರು ಅವನು ಸಂಘ ಪರಿವಾರದಲ್ಲೇ ಇದ್ದ ಅವರು ಅವನು ಪ್ರಾಣ ತೆಗೆದ್ರು ಅದನ್ನಾಕೆ ನೀವು ಆಗ್ರಹ ಮಾಡೋದಲ್ಲ ಸಿಬಿಐ ಕೊಡು ಅಂತ ಹೇಳಿ ಅದೇ ಟೈಮ್ದಲ್ಲಿ ಬೆಂಗಳೂರಲ್ಲಿ ಎರಡು ಕೊಲೆ ಅದು ಐ ಟಿ ಬಿ ಟಿ ಕ್ಷೇತ್ರದಲ್ಲಿ ಆ ಎರಡು ಕೊಲೆಗಳಿಗೆ ಯಾಕೆ ನೀವು ಸಿಬಿಐ ಕೊಡು ಅಂತ ಕೇಳಲ್ಲ ಮಂಗಳೂರಲ್ಲಿ ಈ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ವರುಣ ನೆಟ್ಟಾರ್ ಹತ್ಯೆ ಎನ್ ಐ ಕೊಟ್ರಿ ಆ ಇನ್ನೂ ಮೂರು ಜನ ಮುಸ್ಲಿಂ ಯುವಕರ ಹತ್ಯೆ ಆಯ್ತು ಅದನ್ನ ಯಾಕೆ ನೀವು ಎನ್ ಐ ಕೊಡ್ಲಿಲ್ಲ ತಾರತಮ್ಯ ಯಾಕೆ ಮಾಡಿದ್ರಿ ಯಾಕೆ ಕೇಳ್ತೀರಿ ಚಿಕ್ಕೋಡಿ ಅಂದ್ರೆ ಮತ್ತು ದಿವಸ ಏನಂದ್ರ ಇವ್ರು ಕೇವಲ ಮುಸ್ಲಿಂ ಎಲ್ಲಿದ್ದಾರೆ ಅಲ್ಲಿ ವಿರೋಧ ಮಾಡೋದು ಇವ್ರ ಹ್ಯಾಬಿಟ್ ಇದೆ ಚಟ ಇದೆ ಚಿಕ್ಕೋಡಿ ಕೊಲೆ ಕೇಸ್ನಲ್ಲಿ ಎರಡನೇ ಆರೋಪಿ ಮುಸ್ಲಿಂ ಇದ್ದಾನೆ ಸರ್ಕಾರದಲ್ಲಿ ಏನು ಆಗ್ರಹ ಇವ್ರದು ಸರ್ಕಾರಕ್ಕೆ ಪಕ್ಷದ ಬಗ್ಗೆ ಮಾತಾಡಕ್ ಎನ್ ಡಿ ಎ ಬಲಪಡಿಸ್ತಾರ ಎನ್ ಡಿ ಎ ಅಂದ್ರೆ ಬಲ ಇಲ್ಲ ಅಂತ ನೀವೇ ಹೇಳ್ಕೊಂಡಂಗೆ ಆಯ್ತಲ್ಲ ಬಲ ಇದೆ ಅಂತ ಹೇಳಿ ಓಡಾಡ್ತಿದ್ರು ಇಷ್ಟು ದಿವಸ ನಮ್ಮಲ್ಲಿ ಬಲ ಇದೆ ನಮ್ಮಲ್ಲಿ ಬಹಳ ಭಾರಿ ಇದೆ ಅಂತ ಈಗ ಬಲ ಪಡಿಸಲಿಕ್ಕೆ ಸಭೆಗಳು ನಿಮ್ಮಲ್ಲಿ ಬಲ ಇಲ್ಲ ಅಂತ ಅರ್ಥ ಆಯ್ತಲ್ಲ ಇವತ್ತು ಬೆಂಗಳೂರಲ್ಲಿ ಒಂದು ಸಭೆ ನಡೀತಾ ಇದೆ ವಿರೋಧ ಪಕ್ಷಗಳು ಬಿಜೆಪಿ ರಾಷ್ಟ್ರೀಯ ನಾಯಕರು ಹೇಳ್ತಾರೆ ಪ್ರಧಾನಮಂತ್ರಿ ಹೆಸರು ಘೋಷಣೆ ಮಾಡಿ ನಿಮಗೊಂದು ಅಸೆಂಬ್ಲಿ ಒಳಗೆ ವಿರೋಧ ಪಕ್ಷ ನಾಯಕ ಹೆಸರು ಘೋಷಣೆ ಮಾಡಕ್ ಆಗ್ತಾ ಇಲ್ಲ ನಿಮ್ಮ ಪಕ್ಷದ್ದೇ ಇಂತ ಒಂದು ಬದ್ಧತೆ ಇದ್ದಂತ ಪಕ್ಷ ತಿಳ್ಕೊಳ್ಳೋರಿಗೆ ಹತ್ತು ಜನ ಪಕ್ಷದವರು ಹದಿನೈದು ಜನ ಪಕ್ಷ ಕೂಡಿ ಒಂದು ಪ್ರಧಾನಮಂತ್ರಿ ಆರಿಸೋದೇನು ದೊಡ್ಡದಲ್ಲ ಮಾಡ್ಕೊಳ್ತಾರೆ ಅವರು ನಿಮ್ಮದ ಬಗ್ಗೆ ಹೇಳಿ ನಿಮ್ಮದು ನಿಮ್ಮ ತಟ್ಟೆಯಲ್ಲಿ ಬಿದ್ದಿದೆ ಹೆಗಣ ಇನ್ನೊಬ್ಬರದ್ದು ನೊಣ ಹುಡುಕ್ತಾ ಇದ್ದೀರಿ ನೀವು ನೀವು ಎರಡನೇ ಆರೋಪಿನ ಸಂರಕ್ಷಣೆ ಮಾಡ್ತಾ ಇದ್ದೀರಿ ಎಂತ ನಾಚಿಕೆಟ್ಟ ವಿಷಯ ಎಲ್ಲರೂ ಯಾವ್ದಾದ್ರು ಕೇಸ್ನಾಗ ಎರಡನೇ ಆರೋಪಿ ಮೂರನೇ ಆರೋಪಿ ಸಂರಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಹೇಳಕ್ ಬರ್ತದ ಆರೋಪಿ ಆರೋಪಿನೇವ ಎರಡನೇದವ ಇರ್ಬೋದು ಒಂದನೇದವ ಇರ್ಬೋದು ಕೇವಲ ನೀವು ಮುಸ್ಲಿಮರನ್ನ ವಿರೋಧ ಮಾಡ್ಲಿಕ್ಕೆ ನಿಮ್ಮ ಚಾಳಿ ಆಗಿಬಿಟ್ಟಿದೆ ಅದು ಮುಸ್ಲಿಮರ ವಿರೋಧ ಮಾಡಿ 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 ನೀವು ವಿರೋಧ ಪಕ್ಷದ ಮೂಲೆ ಹೋಗಿ ಕೂತೀರಿ ಅದು ಅರಿವಿಗೆ ಬರ್ತಾ ಇಲ್ಲ ನಿಮಗ ಮಾಡಿ ಎಲ್ಲಾ ಕೇಸುಗಳು ಸಿಬಿಐ ಕೊಡಕ್ ಮಾಡಿ ಕಾರವಾರದ ಪರೇಶನ್ ಅಂತ ಒಬ್ಬ ವ್ಯಕ್ತಿ ಪರೇಶ್ ಮೆಸ್ತಾ ಏನೋ ಅವನು ಸಿಬಿಐಗೆ ಕೊಟ್ಟಿದ್ರಿ ನಿಮ್ಮ ಸರ್ಕಾರ ಇದ್ದಾಗ ಅದು ಕ್ಲೀನ್ ಚಿಟ್ ಸಿಕ್ತು ಸಿದ್ದರಾಮಯ್ಯ ಮೇಲೆ ಅದ್ರ ಆರೋಪ ಕೊಡ್ತಾ ಇದ್ರಿ ಎಂತ ಏನೇನು ಘಟನೆಗಳಾದವು ಎಲ್ಲಾ ಕಾಂಗ್ರೆಸ್ ಮೇಲೆ ಎಲ್ಲಾ ಸಿದ್ದರಾಮಯ್ಯನವರು ಮಾಡಿದ್ದಾರೆ ನೀವು ಹಿಂದೂ ಹಿಂದೂ ಅಂತ ಹೇಳ್ತೀರಿ ಸಿದ್ದರಾಮಯ್ಯನವರು ಹಿಂದೂ ಅಲ್ವಾ ಸಂಪುಟ ಸಭೆ ಸಂಪುಟ ಕ್ಯಾಬಿನೆಟ್ ಇರೋದು ಹಿಂದೂಗಳಲ್ವಾ ನೂರ ಮೂವತ್ತೈದು ಎಂ ಎಲ್ ಎಗಳಲ್ಲಿ ಎಲ್ಲ ಕೂಡಿ ಒಂದು ಹತ್ತು ಎಂ ಎಲ್ ಎ ತೆಗೆದು ಉಳಿದವರು ಏನಿದ್ದಾರೆ ಆಮೇಲೆ ಎಲ್ಲ ಅನಾನುಕೂಲತೆಗಳು ಹೀಗೆ ಪ್ರಾರಂಭ ಆದವು ಎರಡು ತಿಂಗಳದಲ್ಲಿ ನಂಗೆ ಹೇಳ್ತಾ ಇದ್ದೀರಿ ನಿನ್ನೆ ಎರಡು ದಿವಸದಿಂದ ಬಿಜಾಪುರ ನಗರದಲ್ಲಿ ಎ ಬಿ ವಿ ಪಿ ಕಾರ್ಯಕರ್ತರು ನಾಯಕರುಗಳು ಸರ್ಕಾರಿ ಕಾಲೇಜಿನ ನಮ್ಮ ಬಿಜಾಪುರ ನಗರದ ಪಿ ಯು ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳನ್ನ ಪ್ರಚೋದನೆ ಮಾಡಿ ಅವ್ರಿಗೆ ದಾರಿ ತಪ್ಪಿಸಿ ತಂದು ನೀವು ಗಾಂಧಿ ಚೌಕದಲ್ಲಿ ಧರಣಿ ಕೂಡಿಸ್ತೀರಿ ಅದಕ್ಕೆ ಪರ್ಮಿಷನ್ ಇಲ್ಲ ಪರ್ಮಿಷನ್ ಇಲ್ಲ ಅಂತ ಹೇಳಿ ಪೊಲೀಸರು ನಿಮ್ಗೆ ಅವ್ರ ಜೊತೆ ವಾದಕ್ಕೆ ಇಳಿತೀರಿ ಘರ್ಷಣೆಗೆ ಇಳಿತೀರಿ
ಇದು ನಿಮ್ಮದು ಗುಂಡಾ ಸಂಸ್ಕೃತಿ ತೋರಿಸ್ತದೆ. ನೀವೇನೇನು ಬೇಡಿಕೆ ಸಲ್ಲಿಸಬೇಕಾದ್ರೆ ಕಾಣಿಸ್ತೀವಿ, ಅದನ್ನು ಆದೇಶ ಹಿಂಪಡಿತೀವಿ ಅಂತ ಹೇಳಲಿಲ್ಲ. ಒಂದು ವೇಳೆ ಅದು ಭೈರತಿ ಸುರೇಶ್ ಇದು ನಮ್ಮ ಇವರು ಸುರೇಶ್ ಅವರು ಇದು ಕೊಟ್ರು, ನಮ್ಮ ನಗರಾಭಿವೃದ್ಧಿ ಸಚಿವರು ಉತ್ತರ ಕೊಟ್ರು, ಹಿಂದೂ ಇದೇ ಕೇಳೋದ್ರ ಹಾಕಿದ್ದಿದಾವ, ನಿಮ್ಮ ಕಾಲದಲ್ಲಿ ಅದೇ ಹಾಕಿದ್ದಾರೆ. ಅವಾಗ ಇನ್ನೊಂದು ಇವರು ಹೇಳಕ್ ಹೋದ್ರು ಅದು ನಿಮ್ಮ ಸಮಾಜದವನೇ ಇದಾನ ಅಂತ ಹೇಳಿ, ನನ್ನ ಸಮಾಜ ಅದೇನು ಬೇಕಾಗಿಲ್ಲ. ಆಮೇಲೆ ಇನ್ನೊಂದು ಕೇಳಿದ್ರು ನನಗೆ ಬಂದು ಭೇಟಿಯಾಗಿಲ್ಲ, ನಿಮ್ಗೇನು ವ್ಯವಹಾರ, ಇವ್ರು ಏನು ಆರೋಪ ಮಾಡಿದ್ರು, ವ್ಯವಹಾರ ಮಾಡಿರಿ ಅವ್ರಿಗೆ ಅಂತ ಕೇಳಿದ್ರು. ವ್ಯಾಪಾರ ಅಂದ್ರೆ ನೀವು ಭೇಟಿಯಾಗಂತ ಏನು ಹೇಳ್ತೀರಿ ಸೌದಾಗರ್ಗ, ನೀವು ವ್ಯಾಪಾರ ಮಾಡಕ್ ಕರಿತಾ ಇದ್ರ ಅವ್ರಿಗೆ ಕೇಳಿದ್ರು. ಅದು ಅವ್ರ ಕೆಲಸ, ಯಾರ್ ಭೇಟಿ ಆಗ್ಬೇಕು ಯಾರ್ ಬಿಡಬೇಕು ಅದು ನಮ್ ಕೆಲಸ ಅಲ್ಲ. ನೋಡಿ ಶಾಸಕರಿಗೆ ಬಂದು ಭೇಟಿ ಆಗ್ಬೇಕು. ನೆವಾರ್ ಅವ್ರೇ ಕಮಿಷನರ್, ಅವ್ನ ಕರ್ತವ್ಯ ಭೇಟಿ ಆಗ್ತಾನವ. ಇವ್ರು ಯಾವ ದಿವಸ ಇರ್ತಾರ, ಸೆಷನ್ ನಡೋದ, ಇವ್ರು ಇಲ್ಲ ಭೇಟಿ ಆಗ್ತಾರ, ಅವ್ರ ಕರ್ತವ್ಯ ನಾವ್ ಅದ್ರೊಳಗೆ ಭಾಗವಹಿಸುದು, ಅದು ನಮಗ್ ಸಂಬಂಧ ಇಲ್ಲ. ಅದಕ್ಕೆ ಉತ್ತರನ ಕೊಡೋರಲ್ಲ, ನಮಗ್ ಸಂಬಂಧ ಇಲ್ಲ. ಭೇಟಿ ಆಗುದು ಬಿಡುದು, ಭೇಟಿ ಮಾಡ್ಕೊಳ್ಳುದು, ಭೇಟಿ ಆಗೋರ್ ಕರ್ತವ್ಯ, ಅದು ನಮಗ್ ಸಂಬಂಧ ಇಲ್ಲ. ನಾ ಹೇಳಿದೇನು ಪರಿಶೀಲಿಸ್ತೀವಿ ತೆಗಿತೀವಿ ಅಂತ ಎಂದು ಹೇಳಿಲ್ಲ. ನೋಡ್ತೀವಿ ತಪ್ಪಾಗಿದ್ರ ಅಂತ ಹೇಳಿದಾರೆ, ಹಿಂದೆ ನೀವು ಇಟ್ಟಿದ್ರಲ್ಲಿ ಇಂಥ ಅಧಿಕಾರಿಗೆ ಇಟ್ಟಿದ್ರು ಅಂತ ಕೇಳಿದಾರೆ. ಮತ್ತೆ ಇವತ್ತೇನು ಬಂದ ಅಧಿಕಾರಿ ಅವನು ಸಮರ್ಥಿದ್ದಾನೆ, ಪ್ರಮೋಷನ್ ಆಗಿದೆ ಅವರು, ಪರ್ಮಿಷನ್ ಆಗಿ ಆ ಹುದ್ದೆಗೆ ಹೋಗಿದ್ದಾರೆ. ಇವ್ರು ಮತ್ತೂ ಅದೇ ಕ್ಲಾರ್ಕ್, ಕ್ಲಾರ್ಕ್ ಅಂದ್ರೆ ಇವರು ಲಾರಿ ಓಡಿಸ್ತಿದ್ರು ಮೊದಲ, ಮತ್ತು ಬಿಜಾಪುರ ಎಮ್ ಎಲ್ ಎ ಆದ್ರು, ಕೇಂದ್ರ ಮಂತ್ರಿ ಆದ್ರು. ಏ ಲಾರಿ ಡ್ರೈವರ್ ಹೆಂಗಾದ ಎಮ್ ಎಲ್ ಎ ಅಂತ ಕೇಳಿದ್ರು ನಾವು, ಎಂದ್ರೆ ಕೇಂದ್ರ ಮಂತ್ರಿ ಹೆಂಗಾದ ಲಾರಿ ಡ್ರೈವರ್ ಅಂತ ಕೇಳಿದ್ರು ನಾವು. ಇನ್ನಾರ ಮುಂದೆ ಪ್ರಮೋಷನ್ ಆಗಿರ್ಬೇಕು ಬಿಡ್ರಿ. ಈಗ ಒಂದ್ ವಿಷಯ ನಾ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ತೀನಿ, ಇನ್ನೊಂದ್ ಸಲ ಬೇಕಾರ ಈಗಲೂ ಹೇಳ್ತೀನಿ. ಎಷ್ಟು ಗೋಶಾಲೆಗಳು ಬಿಜೆಪಿ ಅವರು ನಡೆಸ್ತಿದ್ದಾರ, ಎಷ್ಟು ಗೋವುಗಳು ಇದಾವ, ಅವು ಸತ್ ಬಳಕ ಅವ್ರ ಅಂತ್ಯಕ್ರಿಯೆ ಯಾವ ತರ ಮಾಡಿದ್ರಿ ಇವರು, ಗೋಶಾಲೆಗಳ ಉದ್ದೇಶ ಈಡೇರುತ್ತಾ, ಅವಕ್ಕೇನು ಅನ್ನಾರ ಹಾಕ್ತಿದ್ದಾರ, ಲಕ್ಷ ಲಕ್ಷ ಗೋವುಗಳು ಸತ್ತು ಹೋಗಿದಾವ ಅನ್ನ ಇಲ್ದೇನೆ. ನೀವು ನೋಡಿದಿರಿ ಮಾಧ್ಯಮಗಳಲ್ಲಿ, ನಾವು ನೋಡ್ತಾ ಇದ್ದೀವಿ. ಇಲ್ಲ ಬಿಜಾಪುರ ನಗರ ತುಂಬಾ ಗೋವುಗಳು ಅಲ್ಲಿ ಇಲ್ಲಿ ಬಿದ್ದಿರ್ತಾವ, ಅವು ಗೋ ಮಾತ ಏನಾಗೈದಂದ್ರ ಮುಸ್ಲಿಂ ದಾಡಿ ಟೋಪ ಯಾವಿರ್ತದೆ ಅದು ಮುಟ್ಟದ ಅಂದ್ರೆ ಅದು ಗೋಮಾತ ಆಗ್ಬಿಡ್ತದೆ. ಅದು ಇಲ್ಲಾಂದ್ರೆ ಬಿಡಾಡಿ ದನಾನೇ ಆಗ್ತದ, ಅವ್ರು ಬಿಡಾಡಿ ದನ ಅಂತ ಹೇಳಿದಾರೆ. ಕಮಿಷನರ್ ಹೇಳ್ತಾರೆ, ಎಲ್ಲರೂ ಪೇಪರ್ದಾಗ ಕೊಟ್ಟಿದ್ದಾರೆ ಬಿಡಾಡಿ ದನಗಳು ಬಿಡಬೇಡಿ. ಅವ್ಗೆ ಬಿಡಾಡಿ ದನ ಅಂತ ಯಾಕೆ ಹೆಸರಿಡ್ತೀರಿ, ಗೋಮಾತ ಅಂತ ಹೇಳಿ ಯಾವಾಗ್ಲೂ. ಸತ್ ಬಳಕೆ ಇನ್ನೊಬ್ರು ಬೇಕು ಸುಲಿ ಹಾಕ, ನೀವು ಸುಲಿರಿ. ತಾಯಿಗೆ ಸತ್ ಬಳಕೆ ಎಲ್ಲ ಮಾಡಿ ಅಂತ್ಯಕ್ರಿಯೆ ಮಾಡ್ತೀವಿಲ್ಲ ನಾವು, ಅದೇ ತರ ನೀವು ಅವಕ್ಕೂ ನೀವೇ ಮಾಡ್ಬೇಕು. ಅವಾಗ ದಲಿತರಾಗ್ಬೇಕು ಅದಕ್ಕೆ. ಎಷ್ಟು ಗೋವುಗಳನ್ನು ನೀವು ಅಲ್ಲಿ ಸಾಕಿದ್ರಿ, ಅದಕ್ಕೆ ಆಹಾರ ಎಷ್ಟು ಎಷ್ಟು ತಂದ್ರಿ, ಸರ್ಕಾರದ ಹಣ ಎಷ್ಟು ಬಂತ ಅದಕ್ಕೆ, ಇದ್ರ ಬಗ್ಗೆ ಹೇಳಿ. ಅದು ಹೇಳುದಿಲ್ಲ, ಬರೀ ಗೋಮಾತ ಫೋಟೋದನ್ನ ಗೋಮಾತ ಗೋಮಾತ ಅಂತ ಹೇಳಿರಿ. ಮೊನ್ನೆ ಗೋ ಹತ್ಯೆ ಕಾನೂನು ವಾಪಸ್ ತಗೋಬಾರ್ದಂತ ಮಂಗಳೂರದಲ್ಲಿ ಒಂದ್ 20 ಜನ ಸ್ವಾಮಿಗಳು ಆರ್ ಎಸ್ ಎಸ್ ಮತ್ತು ಅಖಿಲ ಭಾರತ ಹಿಂದೂ ಪರಿಷತ್ದವ್ರ ಅಕ್ಕಪಕ್ಕ ಕೂಡಿಸ್ಕೊಂಡು ಇವರು ಇದು ಮಾಡಿದ್ರು ಸಭೆ, ಗೋಮಾತ ಕಾನೂನು ಇಟ್ಕೋಬೇಡ್ರಿ. ಒಬ್ಬರೇನೆ ನೀವು ಗೋ ಸಾಕಿದ್ದೀರಾ, ಹೆಂಡಿ ತೆಗೆದಿರಿ, ಉಚ್ಚಿ ತೆಗೆದಿರಿ, ಅದ್ರದ್ದು ಅದಕ್ಕೆ ಜಳಕ ಮಾಡಿಸಿರಿ ಸ್ವಾಮಿಗಳು. ನೀವು ಕುಂತವ್ರು ಆರ್ ಎಸ್ ಎಸ್ ದ ಬಿಜೆಪಿ ಅವ್ರು ಪುಂಗಿ ಬಾರ್ಸಕ್ ಕೂತಾರೆ ಇವರೆಲ್ಲ ಅಲ್ಲಿ. ಸ್ವಾಮಿಗಳು ಮುಂದೆ ಬಿಡುವುದು ಎಲ್ಲ ರಾಜಕೀಯನೇ ಈ ಭಾರತ ದೇಶದಲ್ಲಿ. ನಾ ಭಾಳ ಸಲ ಹೇಳಿನಿ, ಇವತ್ತು ಹೇಳ್ತೀನಿ, ಕಾವಿಗಿದ್ದಂತ ಪವಿತ್ರ ಒಂದು ಒಳ್ಳೆ ಗೌರವಾನ್ವಿತ ಭಾವನೆ ಯಾರಿಗಿಲ್ಲ. ಇವತ್ತು ಕಾವಿ ಹಾಕೊಂಡು ರಾಜಕಾರಣ ಮಾಡ್ತಾರೆ ಇವರೆಲ್ಲಾರು ಅಂದ್ರೆ ಅರ್ಥ ಮಾಡ್ಕೋಬೇಕು. ಅರಿಷಡ್ ವರ್ಗಾದಿಗಳನ್ನು ನಾಶ ಮಾಡಿದಂತ, ಅದನ್ನ ನಾಶ ಮಾಡಿದ ನಂತರ ಆ ಬಣ್ಣ ಬರ್ತದೆ ಕಾವಿ ಬಣ್ಣ, ಅದು ಹಾಕೊಳಕ್ ಶಕ್ತಿ ಬರ್ತದೆ ನಮಗೆ. ಅರಿಷಡ್ ವರ್ಗಾದಿಗಳಂದ್ರೆ ಏನು, ಕಾಮ, ಒಂದ್ ನಿಮಿಷ, ಕಾಮ ಕ್ರೋಧ ಮದ ಮೋಹ ಲೋಭ ಮತ್ಸರ, ಇವು ಅರಿಷಡ್ ವರ್ಗಾದಿಗಳು ಅಳಿದು ಅವನ್ನ ನಾಶ ಮಾಡಿ ನಾನು ಕಾವಿ ಧರಿಸ್ತೀನಿ, ಅವಾಗ ನಾನು ಸನ್ಯಾಸಿ ಆಗ್ತೀನಿ ಅಂತಿದೆ. ನೀವೆಲ್ಲಾ ಒಳಗೆ ವಿಷಯ ಕಲ್ಮಶಗಳನ್ನ ಇಟ್ಕೊಂಡು, ಎಲ್ಲಾ ವಿಷಯ ಭಾವನೆಗಳನ್ನ ಇಟ್ಕೊಂಡು ನೀವು ಸನ್ಯಾಸ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಅದನ್ನ ಬಿಜೆಪಿ, ಇದೆಲ್ಲ ಬಿಜೆಪಿ ಫೋಕಸ್, ಇದು ಬಿಜೆಪಿ ಅವರು ಎಲ್ಲ ಇವ್ರಿಗೆ ಕಾವಿ ತೋಡಿಸಿ ತೋಡಿಸಿ ಮುಂದೆ ಕುಂದಿರಿಸಿ ಹೇಳಿಸ್ತಾ ಇದ್ದಾರೆ ಇವ್ರ ಕಡೆಯಿಂದ. ಹೇಳ್ರಿ ಏನ್ ಕೇಳು. ಸಾಹೇಬ್ರ ಇದು ಕಾಗದದ, ನಾವು ಹಡಗ ಮಾಡಿ ಆಡೀವಿ, ಇದೊಂದು ಕಾಗದ್ದಾಗ ನಾವು ಹಡಗ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದ? ಇದಕ್ಕೆ ಇನ್ನೊಂದು ಕಟ್ಟಡ ಕಟ್ಟಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದ? ಸರ್ಕಾರಿ ಪ್ರಕ್ರಿಯೆ ಪ್ರಕಾರ ಎಸ್ಟಿಮೇಟ್ ಆಗ್ಬೇಕು, ಆದೇಶ ಆಗ್ಬೇಕು, ಎಸ್ಟಿಮೇಟ್ ಆಗ್ಬೇಕು, ಹಣ ಬಿಡುಗಡೆ ಆಗ್ಬೇಕು, ಕಟ್ಟಡ ಕಟ್ಟಬೇಕು.
ನಮಗೂ ಸಂಬಂಧಪಟ್ಟಿದ್ದಲ್ಲ ಅವರಿಗೆ ಸಂಬಂಧಪಟ್ಟಿದ್ದೆ ನಾವು ಯಾಕೆ ಅದ್ರ ಬಗ್ಗೆ ಮಾತಾಡ್ತೀವಿ ನಮ್ಮ ಅಭಿಪ್ರಾಯ ಅನೈತಿಕ ಮೈತ್ರಿ ಅನೈತಿಕ ಮೈತ್ರಿ 90 ವರ್ಷದ ಒಬ್ಬ ನಮ್ಮ ದೇಶದ 90 ವರ್ಷ ವಯಸ್ಸಾದಂತ ಮಾಜಿ ಪ್ರಧಾನಿಗಳು ಜೀವನ ಪರ್ಯಂತ ಜಾತ್ಯತೀತವಾಗಿ ಇದ್ದು ಪಕ್ಷದ ಹೆಸರು ಜಾತ್ಯತೀತವಾಗಿ ಇಟ್ಕೊಂಡು ಇವತ್ತೊಂದು ಕೋಮು ಭಾವನೆ ಇರುವಂತ ಕೋಮು ಶಕ್ತಿಯ ಒಂದು ಪಕ್ಷ ಸೇರ್ಪಡೆ ಆಗ್ತಾರೆ ಅದಕ್ಕೆ ಮರ್ಜ್ ಆಗ್ತಿದ್ರೆ ಅದು ನಾವು ಅದನ್ನ ಸಹಿಸುವುದಿಲ್ಲ ಕಾಂಗ್ರೆಸ್ ಜೋಡಿ ಅಂತ ಹೇಳಿಲ್ಲ ಸ್ವಂತ ಅಸ್ತಿತ್ವ ಇರಬೇಕು ಅವರು ಸ್ವಂತ ಐತಲ್ಲ ಅವರು ಎರಡು ತಿಂಗಳಲ್ಲಿ ನಮ್ಮ ಶಾಪೇಟೆಯಲ್ಲಿ ಉರ್ದು 9 ನಂಬರ್ ಶಾಲೆ 2 ವರ್ಷದಿಂದ ಬಿಒ ಅರ್ಜಿ ಕೊಡ್ಲಾತೀವಿ ರಿಪೇರಿ ಮಾಡಿ ಅಂತ ಮಾಡಿಲ್ಲ ಆದ್ರೆ ಅಲ್ಲೇ 7 ಮತ್ತು 8 ನಂಬರ್ ಕನ್ನಡ ಶಾಲೆ ಇದೆ ಬಸವನಗೌಡರು 2 ಕೂಲಿ ರೀ ಇದು ಮಾಡ್ಕೊಳ್ಳ ಮಾಡ್ಲಾಕ 56 ಲಕ್ಷ ರೂಪಾಯಿನ ಶಾಂಕ್ಷನ್ ಮಾಡಿ ಅವ್ರು ಒಪ್ಪನೆ ಹೇಳ್ಯಾರ ಬಿಡ್ರಿ ಅವ್ರು ಒಪ್ಪನೆ ಹೇಳ್ಯಾರಲ್ಲ ನಾನು ಯಾರು ಮುಸ್ಲಿಮರ ಕೆಲಸ ಮಾಡಲ್ಲ ಅಂತ ಹೇಳಿ ಮುಸ್ಲಿಮರ ಓಟ್ ಬೇಕ ಮುಸ್ಲಿಮರ ಆರ್ಜ್ ಬರೋಣ ಅವ್ರದ್ದು ನಮಗೆ ಸಪೋರ್ಟ್ ಇದೆ ಅನ್ಕೇಸಿ ಭಾಷಣ ಮಾಡ್ತಾರ ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ